ಮೈಸೂರು ಝೂನಲ್ಲಿ ಪ್ರಾಣಿಗಳನ್ನು ದತ್ತು ಪಡೆಯುವ ನಟ ದರ್ಶನ್ ಕಾರ್ಯಕ್ಕೆ ನಟಿ ಅಮೂಲ್ಯ ಸಾಥ್ ನೀಡಿದ್ದಾರೆ ಮೈಸೂರಿನ ಮೃಗಾಲಯದಲ್ಲಿ ಪ್ರಾಣಿಯೊಂದನ್ನ ನಟಿ ಅಮೂಲ್ಯ ದತ್ತು ಪಡೆದಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಯುವಕರು ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಬ್ರೈನ್ ಕೋಳಿ ಮೊಟ್ಟೆಗಳನ್ನು ಮಾರಾಟ ಮಾಡುತ್ತಿದ್ದಾರೆ ಮಾರುಕಟ್ಟೆಯಲ್ಲಿ ಒಂದು ಮೊಟ್ಟೆಗೆ 10 ರೂಪಾಯಿ ಬೆಲೆ ಇದ್ದು ಬ್ರೌನ್ ಎಗ್ ಗೆ ಭಾರಿ ಬೇಡಿಕೆ ಇದೆ ರಾಜ್ಯದ ಕಾರಾಗೃಹಗಳಿಗೆ ಬೆಂಗಳೂರಿನ ಸೆಂಟ್ರಲ್ ಜೈಲ್ ಮಾದರಿಯಾಗಿದೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಈಗ ಒಂದು ಪಾಸಿಟಿವ್ ಕೇಸ್ ಇದೆ ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ ವೆಲ್ಕಮ್ ಬ್ಯಾಕ್ ಉಳಿದ ಸುದ್ದಿಗಳನ್ನು ಒಂದೊಂದೇ ನೋಡ್ತಾ ಹೋಗೋಣ ರಾಜ್ಯದಲ್ಲಿ ಪಾಸಿಟಿವಿಟಿ ದರ ಶೇಕಡಾ 4.35 ರಷ್ಟಕ್ಕೆ ಬಂದಿದೆ ರಾಜ್ಯದಲ್ಲಿ ಇಂದು 7345 ಕೊರೋನಾ ಕೇಸ್ ಪತ್ತೆಯಾಗಿದೆ ಸಾರಿಗೆ ನೌಕರರ ಕೂಟದಲ್ಲಿ ಒಡಕು ಕಾಣಿಸ್ತಾ ಇದೆ ಜಂಟಿ ಕಾರ್ಯದರ್ಶಿ ಆನಂದ್ ಗೆ ಗೇಟ್ ಪಾಸ್ ಕೊಟ್ಟ ಹಿನ್ನೆಲೆ ಸಂಘಟನೆಯ ಪದಾಧಿಕಾರಿಗಳಿಂದ ರಾಜೀನಾಮೆ ಪರ್ವ ನಡೆಯತಾ ಇದೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬ್ಲ್ಯಾಕ್ ಮೇಲ್ ಕೇಸ್ ಸಂಬಂಧ ನರೇಶ್ ವಿಚಾರಣೆ ಮುಕ್ತಾಯವಾಗಿದೆ ಎಸ್ಐಟಿ ಎಸಿಪಿ ಧರ್ಮೇಂದ್ರ ನೇತೃತ್ವದಲ್ಲಿ ನರೇಶ್ ವಿಚಾರಣೆ ನಡೆಯಿತು ಹಾಸನದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಯಿತು ನಗರದ ಡೈರಿ ವೃತ್ತದಲ್ಲಿರುವ ಪೆಟ್ರೋಲ್ ಬಂಕ್ನಲ್ಲಿ ಬೈಕ್ಗೆ ಪೆಟ್ರೋಲ್ ಹಾಕುವ ಮೂಲಕ ಪ್ರತಿಭಟನೆ ನಡೆಸಿದರು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ನಲ್ಲಿ ಬೀಡಿಗಾಗಿ ವ್ಯಕ್ತಿಯೋರ್ವ ರಂಪಾಟ ಮಾಡಿದ್ದಾನೆ ನಿನ್ನೆಯಿಂದ ಬೀಡಿ ಸೇದದೇ ಇದ್ದ ಕಾರಣ ಮಾನಸಿಕ ಅಸ್ವಸ್ಥನಾಗಿ ರಂಪಾಟ ಮಾಡಿದ್ದಾನೆ ಇನ್ನುಳಿದ ಐದು ಪ್ರಮುಖ ಸುದ್ದಿಗಳನ್ನು ನೋಡೋಣ ಆಫ್ಟರ್ ಸ್ಮಾಲ್ ಬ್ರೇಕ್